ಡಿಕೆ ಬ್ರದರ್ಸ್ ಮುಗಿಸಲು ಸಿಪಿ ಯೋಗೇಶ್ವರ್ ಮಾಸ್ಟರ್ ಪ್ಲಾನ್. ಡಿಕೆಶಿ ವಿರುದ್ಧ ಸಲ್ಲಿಕೆಯಾಯಿತು ರಾಶಿ ರಾಶಿ ದಾಖಲೆಗಳು. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಅಕ್ರಮ ಆಸ್ತಿ ಸಂಗ್ರಹಣೆ ಹಾಗೂ ವರ್ಗಾವಣೆ ವಿಚಾರವಾಗಿ ಡಿಕೆ ಶಿವಕುಮಾರ್ ಅವರು ಜೈಲ್ ಸೇರಿದ್ದು ಈಗ ಬಿಡುಗಡೆ ಆಗಿದ್ದಾರೆ. ಆದ್ರೆ ಡಿಕೆ ಶಿವಕುಮಾರ್ ಅವರ ಜೊತೆಗೆ ಅವರ ಸಹೋದರನನ್ನು ಸೇರಿಸಿ ಜೈಲು ಕಳಿಸಕ್ಕೆ ಸಿಪಿ ಯೋಗೇಶ್ವರ್ ಅವರು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಬಲ ಮೂಲಗಳಿಂದ ಬಂದಿರೋ ಮಾಹಿತಿ ಪ್ರಕಾರ ರಾಶಿ ರಾಶಿ ದಾಖಲೆಗಳನ್ನ ಸಿಪಿ ಯೋಗೇಶ್ವರ್ ಅವರು ಬಿಜೆಪಿ ಮುಖಂಡರ ಮೂಲಕ ಇಡಿ ಅಧಿಕಾರಿಗಳಿಗೆ ತಲುಪಿಸಿದ್ದಾರೆ. ಹಿಂದೆ ಬಿಜೆಪಿ ಸರ್ಕಾರ ಆಡಳಿತ ನಡೆಸುವಾಗ ಸಿಪಿ ಯೋಗೇಶ್ವರ್ ಅವರು ಅರಣ್ಯ ಮಂತ್ರಿ ಆಗಿದ್ರು. ಅವಾಗ ಕನಕಪುರ ಕ್ಷೇತ್ರದಲ್ಲಿ ಡಿಕೆ ಶಿವಕುಮಾರ್ ಅವರ ಒಡೆತನದಲ್ಲಿ ಕಲ್ಲು ಗಣಿಗಾರಿಕೆ ಮೇಲೆ ದಾಳಿ ನಡೆಸಲಾಗಿತ್ತು. ಆ ಸಂದರ್ಭದಲ್ಲಿ ಯು ವಿ ಸಿಂಗ್ ಅನ್ನೋ ಒಬ್ಬರು ಅಧಿಕಾರಿ ಡಿಕೆ ಶಿವಕುಮಾರ್ ಅವರ ಆಸ್ತಿಯ ಬಗ್ಗೆ ಸಂಪೂರ್ಣವಾಗಿ ತನಿಖೆ ನಡೆಸಿ ಅವರ ಅಕ್ರಮ ಕಲ್ಲು ಗಣಿಗಾರಿಕೆ ಮತ್ತು ಅರಣ್ಯ ಭೂಮಿಯ ಒತ್ತುವರಿ ಈ ಎರಡು ವಿಚಾರವಾಗಿ ಸಂಬಂಧಪಟ್ಟಂಗೆ ತನಿಖಾ ವರದಿನ ಸಿದ್ಧಪಡಿಸಿದ್ರು. ಮುಂದೆ ಸರ್ಕಾರ ಬದಲಾಯಿತು, ತನಿಖಾ ವರದಿ ಹಂಗೆ ಬಿದ್ದಿತ್ತು. ಆದ್ರೆ ಈಗ ಡಿಕೆ ಶಿವಕುಮಾರ್ ಅವರ ವಿರುದ್ಧ ಕೇಸ್ ನಡೀತಾರಂತ ಸಂದರ್ಭದಲ್ಲಿ ಡಿಕೆ ಬ್ರದರ್ಸ್ ನ ಸಂಪೂರ್ಣವಾಗಿ ಮಟ್ಟ ಹಾಕ್ಬೇಕು ಅಂತ ಡಿಸೈಡ್ ಮಾಡಿರುವಂತ ಸಿಪಿ ಯೋಗೇಶ್ವರ್ ಅವರು ಅದಕ್ಕೆ ಸಂಬಂಧಪಟ್ಟ ಎಲ್ಲಾ ತನಿಖಾ ವರದಿಯನ್ನು ಕೂಡ ಕೇಂದ್ರದ ಅಧಿಕಾರಿಗಳಿಗೆ ತಲುಪಿಸಿದ್ದಾರೆ. ಈ ವರದಿಯ ವಿಚಾರಣೆಯಿಂದಾಗಿ ಡಿಕೆ ಶಿವಕುಮಾರ್ ಹಾಗೂ ಅವರ ಬ್ರದರ್ ಆದಂತ ಡಿಕೆ ಸುರೇಶ್ ಅವರು ಕೂಡ ಜೈಲು ಸೇರಬಹುದು ಅನ್ನೋ ಮಾಹಿತಿಗಳು ಕೇಳಿಬರ್ತಿದೆ. ಹಳೆ ಶತ್ರುಗಳೆಲ್ಲ ಒಂದಾಗಿರೋದ್ರಿಂದ ಡಿಕೆ ಶಿವಕುಮಾರ್ ಅವರ ಫ್ಯಾಮಿಲಿಗೆ ತೊಂದರೆ ಉಂಟಾಗಿದ್ದು ಅವರು ನಿಜವಾಗ್ಲೂ ಅಕ್ರಮವಾಗಿ ಆಸ್ತಿ ಸಂಪಾದನೆ ಮಾಡಿದಾರ ಇಲ್ಲ ನ್ಯಾಯಬದ್ಧವಾಗಿ ವ್ಯವಹಾರ ಮಾಡಿ ಸಂಪಾದನೆ ಮಾಡಿದ್ದು ಶತ್ರುಗಳ ಹುನ್ನಾರದಿಂದ ಏನಾರ ಪ್ರಕರಣ ದಾಖಲಾಗ್ತಿದ್ಯಾ ಅನ್ನೋದು ತನಿಖೆಯಿಂದಷ್ಟೇ ಬಯಲಾಗಬೇಕಾಗಿದೆ. ಮತ್ತಷ್ಟು ಅಪ್ಡೇಟ್ಸ್ ರಾಜ್ಯದಲ್ಲಿ ಏನಾಗ್ತಿದೆ ತಿಳಿಸ್ಕೊಡ್ತೀವಿ. ವೀಕ್ಷಕರೇ, ನೋಡ್ತಾ ಇರಿ ಫೈರಿಂಗ್ ನ್ಯೂಸ್, ನಿಮ್ಮ ಸಮರ ಟಿವಿಯಲ್ಲಿ. ಜಸ್ಟ್ ಥಿಂಕ್ ಪಾಸಿಟಿವ್. ಡಿಕೆ ಬ್ರದರ್ಸ್ ಮುಗಿಸಲು ಸಿಪಿ ಯೋಗೇಶ್ವರ್ ಮಾಸ್ಟರ್ ಪ್ಲಾನ್. ಡಿಕೆಶಿ ವಿರುದ್ಧ ಸಲ್ಲಿಕೆಯಾಯಿತು ರಾಶಿ ರಾಶಿ ದಾಖಲೆಗಳು.